ಈ ಮಧ್ಯದಲ್ಲಿ ಇವತ್ತು ರಾಷ್ಟ್ರಪತಿಗಳಿಗೆ ದ್ರೌಪದಿ ಮುರ್ಮು ಅವರಿಗೆ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮದ ಆಹ್ವಾನವನ್ನು ತಲುಪಿಸಲಾಯಿತು. ರಾಮ್ಲಾಲ್ ಅವರಿದ್ದರು ಆರ್ಎಸ್ಎಸ್ನ ಹಿರಿಯ ನಾಯಕರು, ಅಲೋಕ್ ಕುಮಾರ್ ಇದ್ದರು ವಿಶ್ವ ಹಿಂದೂ ಪರಿಷತ್ನ ಮುಖ್ಯಸ್ಥರು, ನೃಪೇಂದ್ರ ಮಿಶ್ರಾ ಇದ್ದರು ಮಂದಿರ ನಿರ್ಮಾಣ ಸಮಿತಿ, ಅವರ ನೇತೃತ್ವದಲ್ಲೇ ನಿರ್ಮಾಣ ಆಗ್ತಾ ಇರೋದು. ನೃಪೇಂದ್ರ ಮಿಶ್ರಾ ಮುಂಚೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು, ಅದು ರಿಟೈರ್ ಆದಮೇಲೆ ಮಂದಿರ ನಿರ್ಮಾಣದ ಜವಾಬ್ದಾರಿಯನ್ನು ಅವ್ರಿಗೆ ಕೊಡಲಾಯಿತು. ಟ್ರಸ್ಟ್ನ ಸದಸ್ಯ ಕೂಡ ಹೌದವರು, ಆಹ್ವಾನವನ್ನು ಕೊಡಲಾಯಿತು. ಭಾಳ ಖುಷಿಪಟ್ಟರಂತೆ ರಾಷ್ಟ್ರಪತಿಗಳು, ಮಂದಿರ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ, ಶೀಘ್ರದಲ್ಲೇ ಸಮಯ ನಿರ್ಧರಿಸ್ತೀನಿ ಅಂತ ಹೇಳಿದ್ರಂತೆ. ಉದಿತ್ ರಾಜ್ ಕಾಂಗ್ರೆಸ್ ಮುಖಂಡರು ಚಾಲೆಂಜ್ ಮಾಡಿದರು, ಇವರು ದ್ರೌಪದಿ ಮುರ್ಮು ಅವರಿಗೆ ಕೊಡಲಿ ಆಹ್ವಾನ ನೋಡೋಣ ಅಂತ ಒಂದು ಚಾಲೆಂಜ್ ಮಾಡಿದರು. ಇವತ್ತು ಹೇಳ್ತಾ ಇದ್ದಾರೆ ಟ್ರಸ್ಟ್ನವರು, ಕೊಟ್ಟು ಬಂದಿದ್ದೀವಿ ಅವರಿಗೆ, ಅವರು ಬರ್ತಾರೆ ಅಂತ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.